ಲಂಕಾಧಿಪಾಲನ ದೇವ ಗರ್ಭಾಂಡವನೆಲ್ಲ ಕರಗತವೆನಿಸಿರ್ಕೋ ರಾಷ್ಟ್ರ ನಳಿನಿ ಗರ್ಭಾಂಡವನೆಲ್ಲ ಕರಗವೆನಿಸಿರ್ಕೋ ಮಹೇಂದ್ರಾದಿ ದೇವತೆಗಳೆನ್ನ ಚರಣ ಸೇವೆಯಗೈಯ ರಾಷ್ಟ್ರ ಮಹೇಂದ್ರಾದಿ ದೇವತೆಗಳೆನ್ನ ಚರಣ ಸೇವೆಯಗೈಯಲ್ ಸುರನಾರಿಯರ ನವಗಾನ ನರ್ತನಗಳ ವೀಕ್ಷಿಸುತ್ತೆ ಸುರನಾರಿಯರ ನವಗಾನ ನರ್ತನಗಳ ವೀಕ್ಷಿಸುತ್ತೆ ಅಮರ ವಿಲಾಸ ವೈಭವದಿಂದೆರವ ಅಮರ ವಿಲಾಸ ವೈಭವದಿಂದೆರವ ಈ ಧ್ವಜಮುಖಂಗೆ ಅದಾರು ದಾಟೆ ರಾಷ್ಟ್ರ ಧ್ವಜವ ಮೆರೆಸಿಗಲಿದೆ ದಶಮುಖನ ಸಿರಿಯಡಿಸಲೇ ರಾಷ್ಟ್ರ ದಶಮುಖನ ಸಿರಿಯ ವಿಜಯೇ ತವ ತೋರಿತ ಪ್ರತಿಧ್ವನಿ ಪರ ಪ್ರಚಂಡ ಪರಾಕ್ರಮ ತೋರಿತ ರಾಷ್ಟ್ರ ತವ ತೋರಿತ ಪ್ರತಿಧ್ವನಿ ಪರ ಪ್ರಚಂಡ ಪರಾಕ್ರಮ ತೋರಿತ ಸದಾ ಶಿವನ ಶುಭ ವಿಭೂತಿ ವಿಲಸಿತ ಸದಾ ಶಿವನ ಶುಭ ವಿಭೂತಿ ವಿಲಸಿತ ಯಶೋ ಭಾಗ್ಯದವ ಯಶೋ ಕಾವ್ಯ ವಿಜಯೇ ಧ್ವಜವ ಮೆರೆಸಿ ಗೆಲಿದೆ ದಶಮುಖನ ಸಿರಿಯ ವಿಜಯೇ ರಾಷ್ಟ್ರ ವಿಜಯವಾಗುವ ತರ ಹಿಡಿದು ನಡೆದು ದಶ ವಿಷಯಳೆನಿತು ಮೆರವಿ ಅಲ್ಲವೇ ಪ್ರಾಂತ
ಹರ ಹಿಡಿದು ನಡೆದು ದಶ ವಿಷಯಳೆನಿತು ಮೆರವಿ ಅಖಿಲ ಲೋಕ ಸುರ ಸಮಾನ ರಹಿತ ಅಖಿಲ ಲೋಕ ಸುರ ಸಮಾನ ರಹಿತ ಪ್ರಭುವೆನಿಪ ದಶಮುಖಗೆ ಹರಿ ಸಮರೇ ಪ್ರಭುವೆನಿಪ ದಶಮುಖಗೆ ಹರಿ ಸಮರೇ ಪ್ರಭುವೆನಿಪ ದಶಮುಖಗೆ ಹರಿ ಸಮರೇ ಪ್ರಭುವೆನಿಪ ದಶಮುಖಗೆ ಹರಿ ಸಮರೇ ವಿಜಯ ಧ್ವಜವ ಬೆರೆಸಿ ಗೆಲಿಗೆ ದಶಮುಖನ ಸಿರಿಯ ವಿಜಯ ದಶಮುಖನ ಸಿರಿಯ ವಿಜಯ ದಶಮುಖನ ಸಿರಿಯ ವಿಜಯ ಪ್ರಾಸ್ತ ಅಖಂಡ ಅವನೇ ಮಂಡಲದಂತಿರುವ ಈ ತ್ರಿಕೂಟ ಛಲದಿಂದ ಕೂಡಿದ ಲಂಕಾ ಪಟ್ಟಣಕ್ಕೆ ಮುಖಂಡನಾಗಿ ಅಷ್ಟೈಶ್ವರ್ಯ ಸಿರಿಯ ಸ್ವರ್ಣಲಂಕೆಯನ್ನಾಗಿ ನನ್ನ ಶೂರತನದಿಂದ ಶತ್ರುಗಳನ್ನು ಸೆಳೆದು ಎಲ್ಲರ ಹುಟ್ಟಡಗಿಸಿದೆ. ಭಕ್ತಿಯ ಶಕ್ತಿಯಿಂದ ಪರಮೇಶ್ವರನನ್ನೇ ಸಾಕ್ಷಾತ್ಕರಿಸಿಕೊಂಡು ಅಮೋಘವಾದ ವರವನ್ನು ಪಡೆದು ತ್ರಿಮೂರ್ತಿಗಳನ್ನೇ ಭೇಟಿಸಿದೆ. ಪ್ರಾಸ್ತ ನನಗೆದುರಾಗಿ ಕಣ್ಣೆತ್ತುವವರ ಕಣ್ಣನ್ನು ಬಿಡುತ್ತೇನೆ, ಎದುರಾಡಿದವರ ನಾಲಿಗೆಯನ್ನು ಸೀಳುತ್ತೇನೆ, ಕೈ ಎತ್ತುವವರ ಶಿರಸ್ಸನ್ನು ಕತ್ತರಿಸುತ್ತೇನೆ. ಈ ಅಖಂಡ ಮಹೀಮಂಡಲವನ್ನೇ ವಶಪಡಿಸಿಕೊಂಡಿರುವ ಈ ರಾವಣ ಬ್ರಹ್ಮನ ಹೆಸರನ್ನು ಕೇಳಿ ಮಾತ್ರಕ್ಕೆ ಹರಿಹರ ವಿರಂಚಾದ್ಯರು, ಗರುಡ ಗಂಧರ್ವರು, ಕಿನ್ನರ ಕೆಂಪುರುಷರು ಸಿದ್ಧ ಸಾಧ್ಯರಾದಿಯಾಗಿ ಎಲ್ಲರೂ ಗಡಗಡನೆ ನಡೆದು ಇನ್ನು ಆ ತ್ರಿಮೂರ್ತಿಗಳಲ್ಲೊಬ್ಬನಾದ ಶಂಕರನು ನನ್ನ ಆರಾಧ್ಯ ದೈವ. ತ್ರಿಕಾಲದಲ್ಲಿಯೂ ನಾನು ಅವನನ್ನೇ ಪೂಜಿಸುವೆನು. ಹಾಗೆ ಶಂಕರನು ಸಹ ನನ್ನ ಏಳಿಗೆಯನ್ನೇ ಬಯಸುವನು. ಮತ್ತೊಬ್ಬ ಬ್ರಹ್ಮ ವಿಷ್ಣು, ಅವನು ನನ್ನ ಕೈಗೆ ಸಿಗದಂತೆ ತಲೆ ತಪ್ಪಿಸಿಕೊಂಡಿರುವನು. ಇನ್ನು ನನ್ನ ಸಹೋದರರು ಶತ್ರುಗಳ ರುಂಡ ಮುಂಡಗಳನ್ನು ಕೊಂಡರಿಸಲು ಸದಾ ಸಿದ್ಧನಾಗಿರುವ ನನ್ನ ಸಹೋದರ ಕುಂಭಕರ್ಣ, ಮಹಾಬುದ್ಧಿಶಾಲಿ ವಿಭೀಷಣ ಸಮಯಕ್ಕನುಗುಣವಾಗಿ ಮಂತ್ರ ತಂತ್ರ ಪರಕಾಯ ಪ್ರವೇಶ ಇಂದ್ರಜಾಲ ಮಹೇಂದ್ರಜಾಲ ಜಲಸ್ತಂಭನ ಅಗ್ನಿಸ್ತಂಭನ ಮುಂತಾದ ಗಾರಡಿ ವಿದ್ಯೆಗಳನ್ನು ಕಲಿತ ತಂತ್ರ ನಿಪುಣನಾದ ಮಾವನಾದ ಮಾರೀಚ ಪ್ರಾಸ್ತ ಸ್ವಸಾಮರ್ಥ್ಯ ಬಲದೋಳ್ ಸ್ವರ್ಣಲಂಕೆಯನ್ನೇ ನಿರ್ಮಾಣ ಮಾಡಿಕೊಂಡು ಅವಣಕಾವತಿ ನಗರವನ್ನೇ ಅಣಗಿಸುವಂತ ಸಂಪತ್ತು ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರ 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 ಎಂದು ಬಿರುದಾಂಕಿತನಾದ ನನಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರರು ಧೀರರು ಈ ತ್ರಿಭುವನದಲ್ಲಿ ಅವನಾವನಿರುವನು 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 ಪ್ರಾಸ್ತಾವನಾವನಿರುವನು.
ನಿಜ ಪ್ರಭು, ನಿಜ. ನಿಮ್ಮಂತವರು ಈ 14 ಲೋಕಗಳಲ್ಲಿ ಬೇರೆ ಯಾರೂ ಇಲ್ಲ. ನಿಮ್ಮ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಯಕ್ಷ, ಗರುಡ, ಗಂಧರ್ವ, ಕಿಂದರ, ಪುರುಷಾದಿಗಳು ಆದಿಗಳನ್ನು ರಾಜಮಾತೆಯಾದ ಕೈಕಸಾ ದೇವಿಯ ಪುತ್ರರಾಗಿ ಜನಿಸಿ ಅಜಾತ ಶತ್ರುವಾದ ಆ ಹರಿಯ ಉದರವಲ್ಲ ಹರಿಯಲ್ಲ ಅಮಿತ ಪರಾಕ್ರಮಶಾಲಿ ನೀವಲ್ಲವೇ? ಭಲೇ ಪ್ರಾಸ್ತ ಸಾಕು ಹೊಗಳಿ ನಮ್ಮ ಅಗ್ರಜನನನ್ನು ಉನ್ಮತಾತುಲಕ್ಕೇರಿಸಲು ಪ್ರಯತ್ನಿಸಬೇಡ. ನಿಮ್ಮಂತವರ ಹೊಗಳಿಕೆಯಿಂದಲೇ ಬದಿಗೆಟ್ಟು ಶಕ್ತಿ ಸಾಮರ್ಥ್ಯ ಉಳ್ಳವನೆಂದು ತಿಳಿದು ಅಶ್ವಿನಿ ದೇವತೆಗಳಾದ ಅಶುಭವನ್ನು ಹೊಂದಿ ನಿರ್ಮಲ ಭಾವದವರಾದ ಗಗನಾಚಿಕೆಯರ ಸ್ಪರ್ಶ ಮಾಡಿ ಕಡೆಯಲ್ಲಿ ವೇದಾವತಿ ಶಾಪಕ್ಕೆ ಗುರಿಯಾದರು ಈ ನಮ್ಮ ಅಗ್ರಜ. ವಿಭೀಷಣ ಧರೆಯನ್ನು ಗೆಲೆಯುವ ದರದೊಳಗೆ ಸುರರ ಕಡಿದಿಡುವ ದುರದೊಳಗೆ ಧರೆಯನ್ನು ಗೆಲೆಯುವ ಬರದೊಳಗೆ ರಕ್ಷಕರುಡ ಬಂದರುವರ ಹಿಡಿದು ಗದಗೋತದಿ ಹಟ್ಟು ಬೆರೆಯುವೆ. ರಕ್ಷಕರುಡ ಬಂದರುವರ ಹಿಡಿದು ಗದಗೋತದಿ ಹಟ್ಟು ಬೆರೆಯುವೆ. ಧರೆಯನ್ನು ಗೆಲೆಯುವ ಬರದೊಳಗೆ ಸುರರ ಕಡಿದಿರುವ ದುರದೊಳಗೆ ಧರೆಯನ್ನು ಗೆಲೆಯುವ ಬರದೊಳಗೆ ಏನೆಂದು ನುಡಿಯುತ್ತಿರುವೆ? ಒಂದೇ ರಕ್ತದಲ್ಲಿ ಜನಿಸಿ ಒಂದೇ ತಾಯಿಯ ತೊಡೆ ಮೇಲೆ ಮಲಗೆದ್ದು ಆ ದೃಢ ಪರಾಕ್ರಮಿ ಭುವನ ಭೀಕರನು ರಕ್ಕಸರಿಗೆ ರಕ್ಕಸನು ದಿವಿಜರಲ್ಲಿ ದಿವಿಜರಂತೆ ನವ ವ್ಯಾಕರಣ ಪಂಡಿತನು ಆದ ನಮ್ಮ ಅಗ್ರಜನನು ನೀನು ಹೀಗೆ ಹೇಳಿಸುವೆಯಾ? ನಾಲಿಗೆ ಮೇಲೆ ಹಿಡಿತವಿರಲಿ ದ್ರೋಹಿ. ಚಿಕ್ಕಪ್ಪ ಬಿರು ನುಡಿಯ ನುಡಿವಿರೇಕೆ ಬಾಹುಬಲವನರಿಯದೆ ಬಿರು ನುಡಿಯ ನುಡಿವಿರೇಕೆ ಬಾಹುಬಲವನರಿಯದೆ ವೀರ ಮಾತೆ ಪುತ್ರರಾಗಿ ಹೇಳಿದ ವಿದೇಶಕ್ಕೆ ವೀರ ಮಾತೆ ಪುತ್ರರಾಗಿ ಹೇಳಿದ ವಿದೇಶಕ್ಕೆ ಬಿರು ನುಡಿಯ ನುಡಿವಿರೇಕೆ ಬಾಹುಬಲವನರಿಯದೆ. ಚಿಕ್ಕಪ್ಪ ಅಪ್ಪರಿಸಿರಣದು ಗಗನಕ್ಕೆ ನಿಂತರೆ ಅಸ್ತ್ರಗಳ ಮಳೆಗರೆವೆ ಆವೇಗದೋ ಅಪ್ಪರಿಸಿರಣದು ಗಗನಕ್ಕೆ ನಿಂತರೆ ಅಸ್ತ್ರಗಳ ಮಳೆಗರೆವೆ ಆವೇಗದೋ ಬ್ರಹ್ಮಾಂಡದೊಳಗೆ ನಮಗೆ ಶತ್ರುಗಳು ಬ್ರಹ್ಮಾಂಡದೊಳಗೆ ನಮಗೆ ಶತ್ರುಗಳು ಭಯವ ಬಿಡಿ ಮರುಗದಿರಿ ಹೇಳಿದ ಭಯವ ಬಿಡಿ ಮರುಗದಿರಿ ಹೇಳಿದ ಬಿರುನುಡಿಯ ನುಡಿವಿರೇಕೆ ಬಾಹುಬಲವನರಿಯದೆ ವೀರ ಮಾತೆ ಪುತ್ರರಾಗಿ ಹೇಳಿದನ ವಿದೇಶಕ್ಕೆ ಹೇಳಿದನ ವಿದೇಶಕ್ಕೆ ಹೇಳಿದನ ವಿದೇಶಕ್ಕೆ. ಚಿಕ್ಕಪ್ಪ ಎಂದು ನೋಡಿದರೂ ನಮ್ಮ ಕೀರ್ತಿ ಪರಾಕ್ರಮಗಳನ್ನು ಅಲ್ಲಗಳೆಯುತ್ತಾ ಏಕೆ? ನಿಮಗೆ ನಮ್ಮ ಬಾಹುಬಲಗಳ ಮೇಲೆ ಅಪನಂಬಿಕೆಯೇ? ಕೇಳಿ, ಈ ಭೂಮಂಡಲದೊಳಗೆ ನಮ್ಮ ತಂದೆಗೆ ಸರಿಸಾಟಿಯಾದ ವೀರನು ಇನ್ನೂ ಉದಯಿಸಿಲ್ಲ. ಇನ್ನು ಮುಂದೆ ನಮ್ಮ ಮಾರ್ಗಕ್ಕೆ ಅಡ್ಡ ಬರದಿರುವುದೇ ಒಳ್ಳೆಯದು. ಎಚ್ಚರ! ಭಲೇ ಭಲೇ ಕುಮಾರ ಭಲೇ. ವಿಭೀಷಣನೇನು ಬಲ್ಲ ನನ್ನ ವಿಚಾರವನ್ನ? ನಾನು ಜಗಮಲ್ಲ ಜಗತ್ತನ್ನೇ ಸೃಷ್ಟಿಸಿರುವ ಆ ಬ್ರಹ್ಮದೇವರನ್ನೇ ನನ್ನ ಅರಮನೆಯಲ್ಲಿ ಪಂಚಾಂಗವನ್ನು ಓದುವ ಪಂಡಿತನನ್ನಾಗಿ ಮಾಡಿಕೊಂಡಿರುವೆ. ನವಗ್ರಹಗಳನ್ನೇ ಸೆಳೆದು ತಂದು ನನ್ನ ಸಿಂಹಾಸನದ ಮೆಟ್ಟಲನ್ನಾಗಿ ಮಾಡಿಕೊಂಡಿರುವೆ. ದಿಕ್ಪಿಕ್ತಿಗಳೇ ಬೆರೆದು ಗಗನವೇ ಹರಿಯು ಪೃಥ್ವಿ ತಲ್ಲನೆಗೊಳಿಸುವಂತೆ ಮಾಡಬಲ್ಲ ಈ ದಶಕಂಠನು ರೂಢನ ಭಕ್ತನು 14 ಲೋಕದಲ್ಲಿ ಆತನಿಗೆ ಒಬ್ಬನಿಗಲ್ಲದೆ ಮತ್ತು
ತಾರಿಗೂ ತಲೆ ಬಾಗನು ಈ ದಕ್ಷಿಣೇಶ್ವರ. ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋ ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋ ರಜತಗಿರಿಯ ಮೇಲೆತ್ತಿ ನಲಿದವನು ನಾನು. ಮುಖಣ್ಣ ಶಿವನೇ ಮುಗ್ಗರಿಸಿ ಮುಖಣ್ಣ ಶಿವನೇ ಮುಗ್ಗರಿಸಿ ನಿಜ ಭಕ್ತನಾದ ನನ್ನನ್ನು ನೋಡಿ ಕರುಣಿಸಿ ವರವಿತ್ತು ಮೂ ಜಗವೇ ನೋಡಿ ಅಚ್ಚರಿ ಪಡುವಂತೆ ಮಾಡಿದ ಈ ದಶಮುಖನಿಗೆ ಅದಾರು ಸಾಟೆ. ಇಂತಹ ನನಗೆ ಸಾಮಾನ್ಯ ಸ್ತ್ರೀಯಾದ ವೇದವತಿ ರೋಡಕ್ಕೆ ಸಮಾನ ಶಿವ ಎಂಬ ಎರಡಕ್ಷರದಲ್ಲಿ ದೋಷ ನಿವಾರಣೆ ಮಾಡಿಕೊಳ್ಳಬಲ್ಲ ನಾನು ಖವರ್ಧನೆಯನ್ನ ಪಂಚಭೂತಗಳಿಗೊಡೆಯನಾದ ಪರಶಿವನನ್ನು ಮೃತ್ಯುಂಜಯನನ್ನು ಆರಾಧಿಸಿ ಪೂಜಿಸಿ ನವವ್ಯಾಕರಣ ಪಂಡಿತನೆಂಬ ಬಿರುದಾಂಕಿತನು ನಾನು. ನಿಜ ಪ್ರಭು ನಿಜ. ನಿಮ್ಮ ನುಡಿಯು ಏಳು ಏಳವನಿಗೆ ಒಂದು ಧೀರತ್ವವನ್ನು ತರುತ್ತದೆ. ಯಾವ ಜನ್ಮದ ಪುಣ್ಯವೋ ಯಾವ ದೈವದ ಒಲವೋ ನಿಮ್ಮಂತವರ ಜೊತೆ ಮುಖ್ಯಮಂತ್ರಿ ಆದದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು. ಹೊಲ ಪ್ರಾಸ್ತ ನಿಜ ನಿಜ ಕಟುಬಟ ವೀರ ಸಿಂಹರೆಂದೆನಿಸಿ ನಿಜಗದೋಳ್ ರಾವಣ ಕುಂಭಕರ್ಣರೆಂಬ ಸಹೋದರರು ಸಿಡಿದೆದ್ದು ನಿಂತರೆ ಹೊರ ಇಳುವುದೇ ಶತ್ರುಗಳ ಎದುರಾಗುವರೇ ಅಜಹರಿ ಇಂದ್ರಾದಿ ದೇವತೆಗಳ ಎದುರಾದರು ಹಡಗುವರು. ಲೋಕನಾಯಕನು ವಾಸವಾಗಿದ್ದ ಕೈಲಾಸವನ್ನೇ ನನ್ನ ತೋಳುಗಳಿಂದ ಎತ್ತಿ 14 ಲೋಕಗಳಿಗೆ ಅಚ್ಚರಿಯನ್ನುಂಟು ಮಾಡಿದ್ದ ಅಸುರ ವೀರ ನಾರಿಯರು ಗರ್ವ ಸಂಜಾತರು ಈ ರಾವಣ ಕುಂಭಕರ್ಣರಿಂಗಿರುವಲ್ಲೇ ನಮಗೆ ಶತ್ರುಗಳಿರಲಿ ಮೃತ್ಯು ದೇವತೆಯು ಕೊಟ್ಟಲಾರನು. ಅಚಲವಾದ ಭಕ್ತಿ ನಿತ್ಯ ನಿರಂಜನನ್ನು ಭಜಿಸುತ್ತಾ ತುದಿಸುತ್ತಾ ನವ ವ್ಯಾಕರಣ ಪಂಡಿತರಾದ ಮೃತ್ಯು ದೇವತೆಯು ಮುಟ್ಟಲಾರಳು. ಎಚ್ಚರದಿಂದಿರಲಿ. ನಿಜ ನಿಜ ಕುಂಭಕರ್ಣ, ನಿನ್ನ ಮಾತುಗಳೆಲ್ಲವೂ 100ಕ್ಕೆ 100 ಸತ್ಯ. ಶತಯೋಜನೆ ಇಷ್ಟೂರುಳ್ಳ ಈ ಶರದಿಯನ್ನು ದಾಟಿ ಬರಲು ಸಪ್ತ ಋಷಿಗಳಿಗೆ ಆಗಲಿ ದೇವಾನುದೇವತೆಗಳಿಗೆ ಆಗಲಿ ನನ್ನ ಅಘಾತ ಶತ್ರು ಹರಿಗೂ ಸಾಧ್ಯವಿಲ್ಲ. ರಾವಣೇಂದ್ರ ಶಾಂತನಾಗು. ರಾವಣೇಂದ್ರ ಪೆಳ್ವೆಲಾಲಿಕೋ, ರಾವಣೇಂದ್ರ ಪೆಳ್ವೆಲಾಲಿಕೋ, ರಾವಣೇಂದ್ರ ಪೆಳ್ವೆಲಾಲಿಕೋ. ಧರಣಿ ಪಾಲು ಜರ ತಿರವನು ಕಡಿಯಲು, ಧರಣಿ ಪಾಲು ಜರ ತಿರವನು ಕಡಿಯಲು ಅರುಜಲಿಂದೆ
ರಾವಣೇಂದ್ರ ಬೆಳೆಲಾಲಿಸೋ ರಾವಣೇಂದ್ರ ಬೆಳೆಲಾಲಿಸೋ ರಾವಣೇಂದ್ರ ಬೆಳೆಲಾಲಿಸೋ. ರಾವಣೇಶ್ವರ, ಜಯಲಕ್ಷ್ಮಿಯೋ ನಿನ್ನ ಸತ್ತಲ್ಲ, ನಿನ್ನ ಸಹೋದರಿಯೂ ಅಲ್ಲ. ಪಂಡಿತನೇ ಆಗಲಿ ಪಾಮರನೇ ಆಗಲಿ ಪತೀತನಾಗಿ ನಡೆದರೂ ಮನವರಿಕೆ ಮಾಡಿಕೊಂಡು ದುಷ್ಕರ್ಮ ಕಾರ್ಯಗಳನ್ನು ತ್ಯಜಿಸಿ ಸತ್ಯ ಯಜ್ಞಗಳನ್ನು ಮಾಡುತ್ತಾ ಯಾರು ಆ ದೈವವನ್ನು ನಂಬಿ ಸದಾ ಅವನನ್ನು ನೆನೆಯುತ್ತಾ ನಿಶ್ಚಿತವಾದ ಕ್ರಮವನ್ನು ಆಚರಿಸಿ ಸತ್ಪುರುಷಶೀಲನಾಗುತ್ತಾನೋ ಅಂಥವನು ದೈವವು ರಚಿಸಬಲ್ಲದು, ಜಯಲಕ್ಷ್ಮಿಯು ಒಲೆಯಬಲ್ಲಳು. ರಾವಣೇಶ್ವರ, ವಿಭೀಷಣ, ಆರು ಸಾಟಿ ಎನಗೆ ಭವನದಳ ಆರು ಸಾಟಿ ಎನಗೆ ಆರು ಸಾಟಿ ಎನಗೆ ಭವನದಳ ಆರು ಸಾಟಿ ಎನಗೆ ಬೆಳೆದನೆ ಸದಾ ಸದೆ ಪಡೆಯುತ್ತಲೇ ಧುರುಳರನ್ನು ಮುರಿದು ನಾಡುತ್ತಲೇ ಹಿಡಿದನೆ ಜರ ಸದೆ ಪಡೆಯುತ್ತಲೇ ಧುರುಳರನ್ನು ಮುರಿದು ನಾಡುತ್ತಲೇ ಹಳೆಯೋ ಗಟ್ಟಿ ನಡೆಯುವ ದರೆಯ ಮೊಂಡಗಳ ಕಣ್ಣಿಗೆ ಬರುವೆ ಆರು ಸಾಟಿ ಎನಗೆ ಭವನದಳ ಆರು ಸಾಟಿ ಎನಗೆ. ವಿಭೀಷಣ, ಅಸುರರ ಗರ್ಭದಲ್ಲಿ ಜಯಿಸಿ ಪೌರುಷದ ನುಡಿಗಳನ್ನಾಡದೆ ಕೀಟಗಳಿಗಿಂತಲೂ ಕಡೆಯಾದೆ. ಅಣ್ಣನಿಗೆ ಕತ್ತಿ ಬಸಿಯುವ ವೈರ್ಯಾದಿ. ಕೇಳು, ನಿನ್ನ ಹಿತ ನುಡಿಗೆ ಒಡಂಬಡುವ ಬುದ್ಧಿಹೀನನೋ ನಾನಲ್ಲ, ರವಿಮಂಡಲ ಶತಾಬ್ದಿಗಳೇಕವಾಗಿ ದಸಸಿಪ್ಪುಗಳು ಹಬ್ಬರಿಸಲಿ. ನಾನು ನುಡಿದಂತೆ ನಡೆದೇ ತೀರುತ್ತೇನೆ. ವಿಭೀಷಣ, ನಿನ್ನ ನಿಂದಾಸ್ತುತಿಯನ್ನು ಕೇಳಿ ನನ್ನ ಕ್ರೋಧವನ್ನು ನಾನೇ ನುಂಗುತ್ತಿರುವ ನೀನಲ್ಲದೆ ಅನ್ಯರಾರಾದರೂ ಈ ಮಾತಾಡಿದ್ದರೆ ಎಷ್ಟು ಹೊತ್ತಿಗೆ ಅವರ ಸರದಿಯಲ್ಲೂ ತೇಲುತ್ತಿತ್ತು. ಎಚ್ಚರ. ಮಹಾಪ್ರಭು, ಏನು, ನನ್ನ ತಂಗಿಯೋ ರೋಧಿಸುತ್ತಾ ದುಃಖಿಸುತ್ತಾ ಬರುತ್ತಿರುವಳೆ? ಹೌದು ಪ್ರಭು. ಈ ದಶಕಂಠನ ರಾವಣನ ತುಂಬಿದ ರಾಜಸಭೆಗೆ ವಿಧವೆಯೊಬ್ಬಳ ರೋದನದ ಆಗಮನ. ಇಂದು ಮುಂಜಾನೆ ಮಂಜು ಕವಿದ ವಾತಾವರಣ. ಶಿವಪೂಜೆ ಮಾಡುವಾಗಲೂ ಸಂಶಯದ ಧಾರಣ. ಎಡಗಣ್ಣು ಹದರುತ್ತಿತ್ತು, ಎಡಭುಜವು ನಡುಗುತ್ತಿತ್ತು. ಹಿಂದೆ ನಿರ್ಧರಿಸಿದೆ, ಹಿಂದೇನೋ ಹಂತಕ ಕಾದಿದೆ ಎಂದು. ಇಂದು ಇದಾವ ಅಪಾಯದ ಮುನ್ಸೂಚನೆ. ಚೇ, ನಾನೆಂತಹ ಆಲೋಚನೆ ಮಾಡುತ್ತಿರುವಿ? ನಾನಾರು ಪೌಲಸ್ಯ ಬ್ರಹ್ಮನ ಮೊಮ್ಮಗ, ವಿಷ್ಣು ವಸುವಿನ ಜ್ಯೇಷ್ಠ ಪುತ್ರ, ಕೈಲಾಸವನ್ನೇ ಎತ್ತಿದ ಮಹಾಧೀರ. ಆರನನ್ನು ಮೆಚ್ಚಿಸಿ ಆತ್ಮಲಿಂಗವನ್ನೇ ಭೂಮಿಗಿರಿಸಿ ಭೂ ಕೈಲಾಸವನ್ನೇ ಸ್ಥಾಪಿಸಿದ ಪ್ರಚಂಡ ರಾವಣ. ನನಗೆ ವೈರಿಗಳ ಚಿಂತೆಯ ಆರಲ್ಲಿ ನನ್ನ ತಂಗಿಯನ್ನು ಬರಮಾಡಿ. ತಂಗಿ, ಏನಿದು ವಿಪರೀತ? ನಿನ್ನ ನಾಸಿಕವೆಲ್ಲಿ? ಯಾರಿಂದ ನಿನಗೆ ಈ ರೂಪ ಆಯಿತು?
ಹೇ ಏನು ಸರಿಯಾಗಿ ಹೇಳಿ. ಇಂದ್ರಜಿತ್ ಬರ್ಕರಿ. ಪ್ರಭು, ವಿಚಾರ ಮಾಡ್ಕೊಂಡ್ ಬಂದಿದೀವಿ ಪ್ರಭು. ನಿಮ್ಮ ತಂಗಿಯಾದ ಶೂರ್ಪನಖಾದೇವಿಯು ದಂಡಕಾರಣ್ಯಕ್ಕೆ ಹೋಯಿದರು. ಅಲ್ಲಿ 3 ಜನ ನರಮಾನವರ ಪ್ರವೇಶ ಪ್ರಭು. ರಾಮ, ಲಕ್ಷ್ಮಣ, ಸೀತೆ. ಸೀತೆ ಸೀತೆ ಹೌದು, ಜನಕ ರಾಜನ ಮಗಳು ಸೀತೆ. ಇಲ್ಲಿಗೆ 12 ವರ್ಷಗಳ ಹಿಂದೆ ಮಿಥಿಲೆಯ ಸ್ವಯಂವರ ಮಂಟಪದಲ್ಲಿ ಆಕೆಯನ್ನು ನೋಡಿದ್ದೇನೆ. ಮುಂದೇನಾಯಿತು ತಂಗಿ? ಸೀತೆಗೂ ಸೌಂದರ್ಯವತಿ ಪ್ರಭು. ನೋಡಿ ಪ್ರಭು, ನಿಮ್ಗೆ ಏನಾರು ತಂದು ಲಗ್ನ ಮಾಡಲು ಹೋಗಿದ್ದಾಳೆ. ಆ ರಾಮ ತಮ್ಮ ಲಕ್ಷ್ಮಣ ಬಹಳ ಕೊಟ್ಟಿಂಗ ಪ್ರಭು. ಹೂವಿನ ಕಳ್ಸಿವ ಪ್ರಭು. ಎಂತಹ ಅಪಮಾನ! ಕಣದಲ್ಲಿ ಈ ಥರ ಕಣದಲ್ಲಿ ಈ ಥರ ಜಯಿಸಿ ತರುವೆನ ಜಾನಕಿಯನ್ನ, ಜಯಿಸಿ ತರುವೆನ ಜಾನಕಿಯನ್ನ, ಕಣದಲ್ಲಿ ಈ ಥರ ಬೆಳೆದನು ಕಣದಲ್ಲಿ ಈ ಥರ ಜಯಿಸಿ ತರುವೆನ ಜಾನಕಿಯನ್ನ, ಜಯಿಸಿ ತರುವೆನ ಜಾನಕಿಯನ್ನ. ದೌರ್ದಂಡ ನಿಶ್ಚಯ ಮನೆದರು, ದೌರ್ದಂಡ ನಿಶ್ಚಯ ಮನೆದರು. ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ, ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ. ಬೆಳೆದನು ಕಣದಲ್ಲಿ ಈ ಥರ ಜಯಿಸಿ ತರುವೆನ ಜಾನಕಿಯನ್ನ, ಜಯಿಸಿ ತರುವೆನ ಜಾನಕಿಯನ್ನ. ದೌರ್ದಂಡ ನಿಶ್ಚಯ ಮನೆದರು, ದೌರ್ದಂಡ ನಿಶ್ಚಯ ಮನೆದರು. ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ, ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ. ಬೆಳೆಯನು ಕೆಳದಲ್ಲಿ ನೀಚರ. ಆರಿಲ್ಲ ಗೆಲ್ಲಲೆನ್ನದರೆಯಲಿ ತೋರಿಲ್ಲಿ ಅರಿಗರಣದಂತರ, ಆರಿಲ್ಲ ಗೆಲ್ಲಲೆನ್ನದರೆಯಲಿ ತೋರಿಲ್ಲಿ ಅರಿಗರಣದಂತರು. ಬಿಡುವೆ ನಾಂ ಕೂಡರ, ಬಿಡುವೆ ನಾಂ ಕೂಡರ. ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ, ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ. ಬಿಡುವೆನು ಕೆಳದಲ್ಲಿ ನೀಚರ. ಜಯಿಸಿ ತರುವೆನ ಜಾನಕಿಯನ್ನ, ಜಯಿಸಿ ತರುವೆನ ಜಾನಕಿಯನ್ನ. ದೌರ್ದಂಡ ನಿಶ್ಚಯ ಮನೆದರು, ದೌರ್ದಂಡ ನಿಶ್ಚಯ ಮನೆದರು. ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ, ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ. ಬಿಡುವೆನು ಕೆಳದಲ್ಲಿ ನೀಚರ, ನೀಚರ, ನೀಚರ. ಎಂತಹ ಅಪಮಾನ! ಅಂಡಪಿಂಡ ಬ್ರಹ್ಮಾಂಡವನ್ನೇ ಏಕ ಮಾತ್ರದಲ್ಲಿ ಚಂಡೀಡ. ಜಯಿಸಿ ತರುವೆನ ಜಾನಕಿಯನ್ನ, ಜಯಿಸಿ ತರುವೆನ ಜಾನಕಿಯನ್ನ. ದೌರ್ದಂಡ ನಿಶ್ಚಯ ಮನೆದರು, ದೌರ್ದಂಡ ನಿಶ್ಚಯ ಮನೆದರು. ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ, ಹೊರಳಿ ಹೊರಳಿ ಕಡೆಗಿಡುವೆ ರಣದಲ್ಲಿ. ಬೆಳೆಯಲು ಕೆಳದಲ್ಲಿ ನೀಚರ, ಜಯಿಸಿ ನೀಚರ. ಅಂಡಪಿಂಡ ಬ್ರಹ್ಮಾಂಡವನ್ನೇ ಏಕ ಮಾತ್ರದಲ್ಲಿ ಚೆಂಡೀಡಾಡಬಲ್ಲ ಈ ದಶಕಂಠನ ಸೋದರಿಗೆ ಇಂತಹ ಅಪಮಾನವೆಸಗಿದ ಆ ರಾಮ ಲಕ್ಷ್ಮಣರ ಶಿರ ಹರಿದು ದರೆಗುರುಳಿಸದೇ ಬಿಡುವುದಿಲ್ಲ. ಕರಾದೂಷಣ ತ್ರಿಶೂರರನ್ನೇ ಕೊಂದರೆಂದ ಮೇಲೆ ನನ್ನ ಕೋಪವು ಅಧಿಗೂ ಆಗುತ್ತಿಲ್ಲ. ಗೊತ್ತಾ? ನೋಡಿದೆಯೋ ಎಂತ ಅಪಮಾನ! ಅಗ್ರಜ, ದಾನವ ಸೋದರಿಯಂ, ದಾನವ ಸೋದರಿಯ ಆದಮರು ಅಪಮಾನಗೊಳಿಸಿದರೆ ಸಹಿಸಲಾರದ
ರಾಕ್ಷಸ ಕುಲದಿಮಂತ ರಾಕ್ಷಸ ಕುಲ ಧಿಮಂತರೆನಿಸಿ ಕನಸು ಮನಸ್ಸಿನಲ್ಲಿ ಕನಸಿ ಮನಸ್ಸಿನಲ್ಲಿಯೂ ನಮ್ಮ ಬಂದ ದಂಡಕಾರಣ್ಯಕ್ಕೆ ದೈತ್ಯವನ್ನು ತೋರಿ ದೈತ್ಯ ಸೋದರಿಯನ್ನು ಈ ರೀತಿ ಅಪಮಾನ ಪಡಿಸಿದರೆ ಅಗ್ರಜ ತಡಿ ಪರಿಹಾರ ಸಮೇತವಾಗಿ ಧ್ವಂಸ ಮಾಡಿಬಿಡೋಣ. ಅಣ್ಣ ಶಾಂತಿ ಶಾಂತಿ ಕುಂಭಕರ್ಣ. ಸೋದರಿಯಾದ ಮಾತ್ರಕ್ಕೆ ಇವಳ ಮಾತು ಪರಿಗ್ರಹವಲ್ಲ. ಸೋಪನಕ ಅವರು ನಿನ್ನನ್ನು ಸುಮ್ಮನೆ ಘಾಸಿಗೊಳಿಸಿದ್ದಾರೆ. ಬಾ ಈ ಕಡೆ, ಬಾ ಈ ಕಡೆ. ನನಗೆ ನಿಜ ಹೇಳು, ನೀನು ಏನು ಶ್ರೇಷ್ಠಿಯಾಗಿ ವರ್ತಿಸಿರುವೆ, ನಿಜ ಹೇಳುವಂತನಾಗು. ಹೇಳುವುದೇನು ಕೇಳುವುದೇನು? ನಮ್ಮ ಎಲ್ಲಿಯಾದ ದಂಡಕಾರಣ್ಯಕ್ಕೆ ಬಂದು ನಮಗೆ ಅನ್ಯಾಯವೆಸಗಿದ ಆ ನರಾಧಮರು ಇನ್ನಂತಹ ಬಲಶಾಲಿಗಳಾಗಿರಬಹುದು. ಅಣ್ಣ ಸೀತೆ ಸುಂದರಿ ಮಾವ ಮಾರೀಚನನ್ನು ಬರಬೇಡ. ನನ್ನ ತಂಗಿಗೆ ಮೂಕು ಮೊಟಕಾದರೂ ಬುದ್ಧಿ ಮಾತ್ರ ಬಹಳ ಚುರುಕು. ಭಲೆ ಭಲೆ ಸಹೋದರಿ, ನೀನಿನ್ನು ನಡೆ. ಶೈತ್ಯೋಪಚಾರವನ್ನು ಒಂದು ಮುಂದಿನ ಕಾರ್ಯವನ್ನು ನಾನು ನೋಡಿಕೊಳ್ಳುವೆನು. ಸರ್ ಮಾಡ್ತೀನಿ ಪ್ರಭು. ಯಾರಲ್ಲಿ? ಪ್ರಭು ಇಲ್ಲೇ ಇದ್ದೀನಿ. ಮಾವನಾದ ಮಾರೀಚನನ್ನು ಬರಮಾಡಿ. ಆಜ್ಞೆ ಪ್ರಭು. ಶಂಭೋ ಮಹಾದೇವ. ರಾವಣೇಶ್ವರ, ನನ್ನನ್ನು ಕರೆಸಿದ ಕಾರಣವೇನು? ಮಾವ, ನನ್ನ ತಂಗಿಯಾದ ಶೂರ್ಪನಖ ದಂಡಕಾರಣ್ಯಕ್ಕೆ ತೆರಳಿದ್ದಳಂತೆ. ಅಲ್ಲಿ ರಾಮ, ಲಕ್ಷ್ಮಣ, ಸೀತೆ ಈ ಮೂವರು ಸೇರಿ ನಾಳೆ ಕೊಡಂಗೆ ಇವತ್ತು ಬೇಡ. ಕೊಯ್ದು ಅಪಮಾನ ಮಾಡಿ ಕಳಿಸಿರುವರು. ಮಾವ, ಭವಿಷ್ಯಜ್ಞನು ನೀನು. ನನ್ನ ತಂಗಿ ಹೇಳಿದ ಹಾಗೆ ಅವರೇನು ಮಾನವರೋ ಅಥವಾ ದಾನವರೋ ಗುರುತಿಸಿ ನೋಡು. ರಾವಣೇಶ್ವರ, ದಾನವರ ಸಂಹಾರಕ್ಕಾಗಿ ಮಾನವರು ಸಂಚರಿಸಿ ಬಂದಿದ್ದಾರೆ. ಅಸತ್ಯವನ್ನು ನುಡಿಯುತ್ತಿರುವೆ. ನಾನು ನುಡಿಯುತ್ತಿರುವುದು ಸತ್ಯ. ನಿತ್ಯವಾದಿ ಈ ರಾವಣನ ಸಮಕ್ಷಮದಲ್ಲಿ ನಿಂತು ಸಮಸ್ವರದಿಂದ ಉತ್ತರವನ್ನು ಕೊಡುವುದನ್ನು ಎಲ್ಲಿಂದ ಕಲಿತು? ವಿಭೀಷಣ, ಈತನ ಕಂಕಳ್ಳ ತಾರೆಗಳನ್ನು ಕೆತ್ತು ಸಮುದ್ರಕ್ಕೆ ಬಿಸಾಡು. ರಾವಣೇಶ್ವರ, ಶಾಂತನಾಗು. ಬೇಡ ಬೇಡ ಬೇಡವನ್ನ ಬೇಡಿ ಬೇಡ ಬೇಡ ಬೇಡವನ್ನ ಬೇಡಿ ಸೋದರಿಯ ಮಾತ ಕೇಳಿ ವಂಶನಾಶ ಮಾಡಬೇಡ.
ರಾವಣೇಶ್ವರ, ಶಾಂತನಾಗು. ಈ ಲಂಕಾ ಸಾಮ್ರಾಜ್ಯದಲ್ಲಿ ಭವಿಷ್ಯವನ್ನು ಹೇಳುವನೆಂದರೆ ಈ ಅವನಾದ ಮಾರೀಚನೊಬ್ಬನೇ. ಆದ್ದರಿಂದ ಈ ಗುರುವಿನಿಂದಲೇ ಇದು ನನ್ನಿಂದ ಸಾಧ್ಯವಿಲ್ಲ. ನಿಲ್ಲು ಮಾವ. ಮಾವ, ನನ್ನ ಹಿಡಿಯಲ್ಲಿ ಅಡಗಿದ್ದ ಬಿಡಿನಾಗರು ಒಂದು ದಿನ ಸಿಡಿದದ್ದು ಎದುರಾಗುವುದೆಂದು ತಿಳಿದಿದ್ದರೆ ಅಂದೇ ಸಾಯಿಸುತ್ತಿದ್ದೆ. ಮತಿಯಿಲ್ಲದೆ ಕಾಗೆಯನ್ನು ಕೋಗಿಲೆಯಂತೆ ಸಾಗಿದಂತಾಯಿತು. ಮಾರೀಚ, ನೀನು ಭವಿಷ್ಯವಾದಿ, ಯೋಗಿ, ಸಾಧಕ. ನಿನ್ನ ವಿದ್ಯಾಭಿಮಾನವನ್ನು ನಾನು ಗೌರವಿಸುತ್ತೇನೆ ಮಾವ. ಆದರೆ ನೀನು ನನ್ನ ಆಶ್ರಿತ, ನಾನು ನಿನ್ನ ಆಶ್ರಯ ದಾತ. ನೀನು ಪ್ರಜೆ, ನಾನು ರಾಜ. ಇಷ್ಟು ದಿನವೂ ನನ್ನ ಒಪ್ಕೊಂಡು ಬೆಳೆದೆ, ಈಗ ನೀನು ನನಗೆ ಸಹಾಯ ಮಾಡಲೇಬೇಕು ಮಾವ. ನಾನು ಮಾಡಬೇಕಾದ ಸಹಾಯವೇನು ರಾವಣ? ಮಾವ, ಆ ಸೀತೆ ಬಹಳ ಸೌಂದರ್ಯವತಿ. ಆಕೆಯನ್ನು ಹತ್ತು ತರಬೇಕು. ಅದಕ್ಕೆ ನಿನ್ನ ಸಹಾಯ ನನಗೆ ಅಗತ್ಯವಾಗಬೇಕು ಮಾವ. ಕ್ಷಮಿಸು ಸಾರ್ವಭೌಮ, ಈ ಇಳಿಯ ವಯಸ್ಸಿನಲ್ಲಿ ಇಂತಹ ಪಾಪಕೃತ್ಯವನ್ನು ಮಾಡಿ ನೊಂದು ಬದುಕಲಾರೆ. ಮಾವ, ಈಗ ನೀನು ನಾನು ಹೇಳಿದಂತೆ ಕೇಳದಿದ್ದರೆ ನಿನ್ನ ಶಿರಸ್ಸನ್ನು ಕತ್ತರಿಸಿ ಸಮುದ್ರಕ್ಕೆ ಬಿಸಾಡುತ್ತೇನೆ. ಎಚ್ಚರ. ಛೇ, ಈ ಪಾಪಿಯ ಕೈಯಲ್ಲಿ ಸಾಯುವುದಕ್ಕಿಂತ ಸತ್ಪುರುಷನಾದ ಶ್ರೀರಾಮಚಂದ್ರನ ಬಾಣಕ್ಕೆ ಆಹುತಿಯಾಗಿ ಸದ್ಗತಿಯನ್ನು ಹೊಂದುವುದೇ ಲೇಸು. ರಾವಣೇಶ್ವರ, ಮಾವ, ನಾನೀಗಲೇ ಹೇಮಸಾರಂಗ ರೂಪವನ್ನು ಧರಿಸಿ ರಾಮ ಲಕ್ಷ್ಮಣರನ್ನು ಬಹುದೂರ ಕರೆದುಕೊಂಡು ಹೋಗುವೆನು. ತದನಂತರ ನಿನ್ನ ಮನಬಂದಂತೆ ಮಾಡಿಕೊಳ್ಳಬಹುದು. ಭಲೇ ಮಾವ. ಶಂಭೋ ಮಹಾದೇವ. ನೀನು ನಡೆ ಮಾವ. ಶಂಭೋ ಮಹಾದೇವ. ಪ್ರಾಸ್ತ, ವಿಭೀಷಣ, ಕುಂಭಕರ್ಣ, ಇನ್ನು ನನ್ನ ಕಾರ್ಯ ಸಾಧನೆಯಾದಂತೆ ಸರಿ. ಬಲಂ ಪಳಿರೆ ಮೆರೆವ ನನಗ್ಯಾರು ಧರಿಸಬಾರು. ಬಲಂ ಪಳಿರೆ ಮೆರೆವ. ಬಲಂ ಪಳಿರೆ ಮೆರೆವ ನನಗ್ಯಾರು ಧರಿಸಬಾರು. ಬಲಂ ಪಳಿರೆ ಮೆರೆವ. ಸುಳಲಿ ಸೀತೆಯ ತರುವ ಸಮಯವು ಒದಗಿತೀಗಲೇ ನನಗೀಗ. ಸುಳಲಿ ಸೀತೆಯ ತರುವ ಸಮಯವು ಒದಗಿತೀಗಲೇ ನನಗೀಗ. ಕರುಳ ರಾಮನ ತರ್ಕವ ಮುರಿದು, ಕರುಳ ರಾಮನ ತರ್ಕವ ಮುರಿದು ಕಡೆಗಾಣಿಸದೆ ಬಿಳಚರವ, ಕಡೆಗಾಣಿಸದೆ ಬಿಳಚರವ, ಕಡೆಗಾಣಿಸದೆ ಬಿಳಚರವ. ಬಲಂ ಪಳಿರೆ ಮೆರವ ನನಗ್ಯಾರು ಧರಿಸಬಾರು. ಬಲಂ ಪಳಿರೆ ಮೆರವ, ಬಲಂ ಪಳಿರೆ ಮೆರವ, ಬಲಂ ಪಳಿರೆ ಮೆರವ. ಸೀತಾಪಹರಣ, ಸೀತಾಪಹರಣ, ಸೀತಾಪಹರಣ. ರಾಮ ಲಕ್ಷ್ಮಣರ ಮುಖಭಂಗ. ಮಹಾದೇವ, ಶಂಭೋ ಮಹಾದೇವ. ಜಟಾಜೂಟ ನೀಲಕಂಠ ಪರಶಿವನೇ ಪಾಲಿಸೋ. ಚಂದ್ರಮೌಳಿ ಕಟ ನಿವಾಸ ಬಾಲ ಚಂದ್ರಶೇಖರ. ಶಂಭೋ ಮಹಾದೇವ. ಜಟಾಜೂಟ ನೀಲಕಂಠ ಪರಶಿವನೇ ಪಾಲಿಸೋ. ಚಂದ್ರಮೌಳಿ ಕಟ ನಿವಾಸ ಬಾಲ ಚಂದ್ರಶೇಖರ. ಉದಿಸಿ ಬಂದ ಕಾಲಕೂಟ ಭಕ್ಷಿಸಿದ ಮಂತರ. ಉದಿಸಿ ಬಂದ ಕಾಲಕೂಟ ಭಕ್ಷಿಸಿದ ಮಂತರ.
ಪಿನಾಕದರ ತ್ರಿನೇತ್ರಧರ ಪಿನಾಕದರ ಹರ ಹರ ಶಿವಶಂಕರ ಜಟಾಜೂಟ ನೀಲಕಂಠ ಪರಶಿವನೇ ಪಾಲಿಸು ಚಂದ್ರಮೌಳಿ ಕಟನಿವಾಸ ಬಾಲಚಂದ್ರಶೇಖರ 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 ಛೇ, ನಾನೆಂತಹ ಧರ್ಮ ಕಾರ್ಯಕ್ಕೆ ಕೈ ಹಾಕಿದೆ. ಹಿಂದೆ ವಿಶ್ವಾಮಿತ್ರ ಋಷಿಗಳ ಯಜ್ಞವನ್ನು ಭಂಗ ಮಾಡಲು ಹೋಗಿ ನನ್ನ ತಮ್ಮ ಸುಬಾಹುವನ್ನು ಕಳೆದುಕೊಂಡೆ. ಶ್ರೀರಾಮನ ಬಾಣದಿಂದ ಥತ್ತರಿಸಿ ಹೋಗಿರುವೆನು. ಶ್ರೀರಾಮನಾರು, ಸೀತಾಮಾತೆ ಯಾರು ಎಂಬುದನ್ನು ಅರಿಯದ ಈ ಅವಿವೇಕಿ ಆಕೆಯನ್ನು ಕೆಣಕಲು ಹೊರಟಿರುವನು. ಸಾಕ್ಷಾತ್ ಮಹಾವಿಷ್ಣುವೇ ಶ್ರೀರಾಮಚಂದ್ರ, ಸಾಕ್ಷಾತ್ ಮಹಾಲಕ್ಷ್ಮಿಯೇ ಸೀತಾಮಾತೆ ಎಂಬುದನ್ನು ಎಷ್ಟು ಹೇಳಿದರೂ ಈ ಅವಿವೇಕಿಗೆ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತಾಯಿತು. ವಿನಾಶಕಾಲೆ ವಿಪರೀತ ಬುದ್ಧಿ, ದುರಹಂಕಾರಿಗಳಿಗೆ ತಕ್ಕ ಫಲವಾಗಲೇಬೇಕು. ಈತನು ಸೀತಾಮಾತೆಯನ್ನು ಕದ್ದು ತರುವನು. ತದನಂತರ ಇಡೀ ಲಂಕೆಯು ಭಸ್ಮೀಭೂತವಾಗುವುದು. ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ. ಪ್ರಿಯಾ, ಅಲ್ಲಿ ನೋಡಿ. ಕಾಂಚನ ಮೃಗಮಯ ದೇವೋ ಜಾನಕಿ, ಲಾಲಿಸು ನೀಲಾ
ಆ ಮೃಗವನ್ನು ನೋಡಿದಿರ ಇಷ್ಟೊಂದು ಮನೋಹರವಾಗಿ ಅದನ್ನು ಹಿಂದೆ ಕೊಟ್ಟರೆ ಅದರ ಸಂಗಡ ಆಟವನ್ನು ಆಡ್ತಾ ನಾನು ಕಾಲವನ್ನು ಕಳೆಯುವುದು ಏನು ಕೇಳಿದರು? ಸೀತಾ, ಮಾಯಾ ಮೃಗವನೀನಿದ ನೋಡಿ ಬಯಸುವೆ ಏಕೆ ಇದ? ಸೀತಾ, ಮಾಯಾ ಮೃಗವನೀನಿದ ನೋಡಿ ಬಯಸುವೆ ಏಕೆ ಇದ? ಮಾಯಾ ಮೃಗವನೀನಿದ. ದಾನವ ಮಾಯೇ ಸೀತಾ, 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 ದಾನವ ಮಾಯೆ ಪ್ರೇಮ ಜಾಯೆ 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 ನಿಜವನು ಅರುವೆ ತಿಳಿನೀಗ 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 ಮಾಯಾ ಮೃಗವನೀನಿದ ನೋಡಿ ಬಯಸುವೆ ಏಕೆ ಇದ? ಮಾಯಾ ಮೃಗವನೀನಿದ. ಸಲ್ಲದ ಕಾರ್ಯವ ನಿಲ್ಲಿಸು ಪ್ರಿಯಳೇ, ಸಲ್ಲದ ಕಾರ್ಯವ ನಿಲ್ಲಿಸು ಪ್ರಿಯಳೇ, ಮೋಹವು ತೀರದು ಅಸುರ ಮಾಯೆಯೊಳು, ಮೋಹವು ತೀರದು ಅಸುರ ಮಾಯೆಯೊಳು, ಖಂಡಿತ ಕೆಳಗಿದೋ ಸೀತಾ, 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 ಖಂಡಿತ ಕೆಡಕಿದು ಜಗಜನಂದೆಯೇ ಕೇಳು, ಖಂಡಿತ
ಕೆಡಕಿದು ಜಗ ಜನಂದೆಯ ಕೇಳು ಖಂಡಿತ ಕೆಡಕಿದು ಜಗ ಜನಂದೆಯ ಕೇಳು ಖಂಡಿತ ಕೆಡಕಿದು ಜಗ ಜನಂದೆಯ ಕೇಳು ಆಲಿಸು ಮಾತನು ನೀ ಕೆಡುತ್ತೀಯನೇ ಆಲಿಸು ಮಾತನು ನೀ ಕೆಡುತ್ತೀಯನೇ ಮಾಯಾ ಮೃಗವ ನೀನಿದ ನೋಡಿ ಬಯಸುವೆ ಏಕೆ ವಿದ ಮಾಯಾ ಮೃಗವ ನೀನಿದ ಮೃಗವ ನೀನಿದ ಮೃಗವ ನೀನಿದ ಸೀತಾ ಆರ್ಯಪುತ್ರ, ಕನಕಮಯವಾದ ದೇಹದಿಂದ ಕೂಡಿದ ಇಂತಹ ಮೃಗವನ್ನು ನಾನೆಂದಿಯೂ ನೋಡಿಲ್ಲ. ಖಂಡಿತವಾಗಿಯೂ ಇದು ರಾಕ್ಷಸರ ಮಾಯೆ ಎಂದು ಕಾಣುತ್ತದೆ. ನೀನು ಅದನ್ನು ಬಯಸಬೇಡ. ಆರ್ಯಪುತ್ರ, ಅದು ರಾಕ್ಷಸರ ಮಾಯೆ ಆಗಿದ್ದ ಪಕ್ಷದಲ್ಲಿ ಅದನ್ನು ಕೊಂದು ಚರ್ಮವನ್ನಾದರೂ ತೆಗೆದುಕೊಂಡು ಬನ್ನಿ. ನಿಜವಾದ ಮೃಗವೇ ಆದರೆ ಅದನ್ನು ಬಂಧಿಸಿದ್ದೇನೆ. ನೀವಿಲ್ಲದ ಸಮಯದಲ್ಲಿ ಅದರ ಸಂಗಡ ಆಟವಾಡಲು ಚೆನ್ನಾಗಿರುವುದು. ದಯಮಾಡಿ ನನ್ನ ಕೋರಿಕೆಯನ್ನು ನೆರವೇರಿಸಲಾರಿಯ ಪ್ರಿಯ. ಜಾನಕಿ, ಖಂಡಿತವಾಗಿಯೂ ಅದು ರಾಕ್ಷಸರ ಮಾಯೆ. ಅದನ್ನು ಬಯಸಿ ನೀನೂ ದುಃಖ ಪಡುವುದಲ್ಲದೆ ನನ್ನನ್ನೂ ದುಃಖಕ್ಕೆ ಈಡು ಮಾಡಬೇಡ. ಬೇಕಾದರೆ ಹೇಳು, ಆ ಚಂದ್ರನಲ್ಲಿರುವ ಹೇಮ ಸಾರಂಗವನ್ನು ತಂದು ಕೊಡುತ್ತೇನೆ. ಸರಿ ಸರಿ, ತಂದು ಕೊಡ ಪಕ್ಷದಲ್ಲಿ ಇಂತಹ ಸಂದೇಹಗಳುಂಟಾಗುವುದು ಸಹಜವೇ ಅಲ್ಲವೇ? ಸಮೀಪದಲ್ಲಿಯೇ ಇರುವ ಈ ಮೃಗವನ್ನು ಹಿಡಿದುಕೊಡಲಾರದ ನೀವು ಚಂದ್ರನಲ್ಲಿರುವ ಹೇಮ ಸಾರಂಗವನ್ನು ಹಿಡಿದುಕೊಡಬಲ್ಲಿರಾ? ಕೂಡದು ಕೂಡದು, ಈ ಮೃಗವನ್ನೇ ಹಿಡಿದು ಕೊಡಬೇಕು. ಇಲ್ಲವೇ ಖಂಡಿತವಾಗಿ ಪ್ರಾಣತ್ಯಾಗ ಮಾಡಿಕೊಳ್ಳಬೇಕು. ಸೀತಾ, ಲಕ್ಷ್ಮಣ, ಅಲ್ಲಿ ಸುಳಿದಾಡುತ್ತಿರುವ ಹೇಮ ಸಾರಂಗವು ತನಗೆ ಬೇಕೆಂದು ಜಾನಕಿಯು ಅಪೇಕ್ಷಿಸಿರುವಳು. ನಾನು ಹಿಡಿದು ತರಲೇ ಅಣ್ಣ? ಇಲ್ಲ ಲಕ್ಷ್ಮಣ, ಬೇಡ. ಜಾನಕಿಯು ಅದನ್ನು ಅಪೇಕ್ಷಿಸಿದ್ದಾಳೆ. ಪತಿಯಾದವನು ಸತಿಯ ಇಚ್ಛೆಯನ್ನು ಪೂರೈಸಬೇಕಲ್ಲವೇ? ನಾನೇ ಹಿಡಿದು ತರುತ್ತೇನೆ. ನಾನು ಬರುವ ತನಕ ನೀನಿಲ್ಲಿಂದ ಕದಲಬೇಡ. ಜಾಗರೂಕನಾಗಿರು. ಬೆಲ್ಲ ಇದ್ರೆ ಇಸ್ಕೊಳ. ಎಲ್ಲಿಗೆ ಹೋಗುವೆ ಕೊಲ್ಲ ಮೃಗವೇ ನೀ? ಎಲ್ಲಿಗೆ ಹೋಗುವೆ ಕೊಲ್ಲ ಮೃಗವೇ ನೀ? ಅಲ್ಲಿಯೇ ನಿನ್ನಯ ಸೊಲ್ಲ ನಡಗಿಪೆ, ಅಲ್ಲಿಯೇ ನಿನ್ನಯ ಸೊಲ್ಲ ನಡಗಿಪೆ. ಎಲ್ಲಿಗೆ ಹೋಗುವೆ ಕೊಲ್ಲ ಮೃಗವೇ ನೀ? ಎಲ್ಲಿಗೆ ಹೋಗುವೆ? ಆ ಸೀತಾ, ಆ